ಸ್ಟಿಕ್ ಅಂದ್ರೆ ಕಟ್ಗಿ. ಆ ಕಟ್ಗಿ ತಗೊಂಡು ಏನ್ ಮಾಡಕತ್ತಿದ್ರು ಅವರು ಇಬ್ರು ಆಟ ಆಡಕತ್ತಿದ್ರು. ಇದಕ್ಕೆ ನಾಯಿ ಕಟ್ಗಿ ತಂದು ಈ ಸ್ಯಾಮ್ಸನ್ ಕೈ ಕೊಡ್ತೈತಿ. ಸ್ಯಾಮ್ಸನ್ ತಗೊಂಡೋಗಿ ದೂರ ಎಸಿತಾನೋ, ಮತ್ತೆ ನಾಯಿ ಓಡೋಡಿ ಹೋಗ್ತೈತಿ. ಮತ್ತೇನ್ ಮಾಡ್ತೈತಿ, ಕಟ್ಗಿ ತಗೊಂಡು ಅವ್ನಿಗೆ ತಂದು ಕೊಡ್ತೈತಿ. ಅವ್ನ್ ಮತ್ತೆ ಎಸಿತಾನ, ಮತ್ತೆ ತರ್ತೈತಿ. ಈ ತರ ಆಟ ಆಡತ್ತಿದ್ರು ಅವ್ರಿಬ್ರು. ಅವಾಗ ಏನಾಗ್ತೈತಿ, ಒಂದ್ಸಲ ಯಾರೋ ಸ್ಯಾಮ್ಸನ್ ಕಟ್ಗಿ ದೂರ ಒಗದ್ಬಿಟ್ಟಾಗ ನಾಯಿ ಅದನ್ನ ತರಕ್ ಹೋಗೈತಿ, ಬರ್ಬೇಕಲ್ಲ. ಇನ್ ಟೈಮ್ಗೆ ಬರ್ಲೇ ಇಲ್ಲ. ಅದು ಬರೋಲಾಗನೆ ಏನಾಯ್ತು, ಸ್ಯಾಮ್ಸನ್ ಚಿಂತೆ ಆಯ್ತು, ಯಾಕೆ ಬರ್ಲಿಲ್ಲ ಅಂತೇಳಿ ನೋಡಕ್ ಹೋಗೋದಕ್ಕಂದ್ರೆ ನಾಯಿಯಲ್ಲಿ ಜೋರಾಗಿ ಬಾರ್ಕ್ ಮಾಡತ್ತಿತ್ತು. ಬಾರ್ಕ್ ಅಂದ್ರೆ ಏನು, ಬೊಗಳತ್ತಿತ್ತು. ಅವ್ನ್ ಹೋಗಿಲ್ಲ, ಯಾಕೆ ಬೊಗಳತ್ತೈತೆ ಅಂತ ನೋಡ್ತಾನೋ ಅಷ್ಟ್ರಾಗ ಅವ್ನಿಗೆ ಏನ್ ಕಾಣಿಸ್ಬಿಡ್ತೈತೆ ಅಲ್ಲಿ, ಸ್ನೇಕ್ ಅಂತ ಏನ್ ಸೌಂಡ್ ಕೇಳತ್ತಿತ್ತು, ಸ್ನೇಕ್ದ ಸೌಂಡ್ ಕೇಳತ್ತಿತ್ತು. ಹೆಂಗ ಹಂಗಂದ್ರ ಈ ಸ ಸೌಂಡ್ ಅನ್ನ ನಾವು ಫಿಂಗರ್ ಇಂದ ಹೆಂಗ ಹೇಳ್ತೀವಿ, ಹೆಂಗಿರ್ತೈತಿ ಸ್ನೇಕ್ ಹಿಂಗೆ ಇರ್ತೈತಲ್ಲ, ಅದನ್ನ ನಾವೇನ್ ಹೇಳ್ತೇವೆ, ಫಿಂಗರ್ ಇಂದ. ಹೇಳ್ರಿ ಎಲ್ಲರೂ. ಓಕೆ, ಗುಡ್.